ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರ ವಜಮದಗ್ನಿಗೆ ಹುಟ್ಟಿ ಬಂದೆ ಹುಟ್ಟಿ ಬಂದೆ ಹೊಟ್ಟೆ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರ ವಜಮದಗ್ನಿಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರ ವಜಮದಗ್ನಿಗೆ ನಿಂದಕ್ಕಿ ಮ್ಯಾಗೆ ನಮ್ದಕ್ಕಿ ಬ್ಯಾರಿಗೆ ಆಗೈತಿ ಈ ಹಂಗ್ಯಾಂತ ಮಗ ಎಲ್ಲಮ್ಮನ ಗುಡ್ದಾಗೆ ಹೋಗ್ಲಿ ನಾವೇನು ಮಧ್ಯಂತರ ಇಲ್ಲಿ ಹಿಂಗಿಂಗ್ ಮಾಡಕ್ ಬೇಕನ ಅದೇ ಅಂತೀನಿ ನೀ ಏನು ತಿಳಿದಿ ನನ್ನ ಅಲ್ಲಲ್ಲಿ ನೆಟ್ಟುಗಾರರು ಮಾತಾಡೋ ಮುನ್ನ ಇಲ್ಲಿ ಕೇಳೋ ಯಪ್ಪ ಮುನ್ನ ನೋಡಿರ್ ಹೊಡೆ ಏನು ಹಚ್ಚಿಕಟ್ಟೆ ಹಚ್ಚಿರನ ಕಟ್ಟಿ ಹಾಕಾರ ಸುಮ್ಮನಿರೋ ಮಾರಯ್ಯ ನಿಮ್ಮಿಬ್ರು ಮತ್ತೆ ಸೇರ್ಕೊಂಡು ಬರೀ ಬಡಿಯೋದು ನನ್ನ ಏ ಮುಲ್ಲ ದಾರಿ ಬಿಡತ್ತ ನಾನು ಹೋಗ್ಯಾರ ಹೋಗ್ತೀನತ್ಲಾಗ ಹೇಳತಂಗ ಕೇಳ್ತೀಯ ಸಮಾಧಾನದಿಂದ ಕೇಳ್ಬೇಕು ನಮ್ದಕ್ಕೆ ನಾಮಕರಣಾಗೆ ಹೇಳ್ತೀರಿ ಏನ ಇವ ನೆಟ್ ಇಲ್ಲ ಕನ್ನಡ ಮಾತಾಡು ಇಲ್ಲ ಸ್ಪಷ್ಟವಾಗಿ ಹಿಂದಿ ಮಾತಾಡು ಯೂಟ್ಯೂಬ್ದಾಗೆ ಹಾಕ್ತಾರಲ್ಲ ನಮ್ದಕ್ಕೆ ಇಲ್ಲಿ ಹೇಳ್ತೀನಿ ಕೇಳಿಲ್ಲಿ ಇಲ್ಲಿ ಹೇಳತಕ್ಕ ಕೇಳಿಲ್ಲ ಸ್ವಲ್ಪ ಬೋಲ್ರೆ ಬೋಲೆ ಮೊನ್ನೆ ಒಂದು ಕಥೆ ಐತಿ ಹೆಂಗಾಯ್ತು ಗೊತ್ತನ್ರಿ ಏನಾರು ಹೇಳ್ಕೊಂಡು ಇವ ಅರ್ಧ ಕನ್ನಡನೂ ಮಾತಾಡಂಗಿಲ್ಲ ಅರ್ಧ ಹಿಂದಿನೂ ಮಾತಾಡಂಗಿಲ್ಲ ಹೆಂಗ್ ಮಾತಾಡಕತ್ತೇನು ಗೊತ್ತೇನು ಕೇಳ್ರಿ ಹೇಳ್ತೀನಿ ಅಣ್ಣ ಭಾಷಾಕೋ ಹೆಣ್ಣು ದೇಖ್ನೆ ಕಿಲಿ ಗಯಾ ಮದ್ದೂರ್ ಗಯತ ಮದ್ದೂರ್ ಗಯತ ಇಲ್ಲಿ ಅಂತ ಆತ್ರಿ ಅರ್ಧ ಕನ್ನಡ ಅರ್ಧ ಹಿಂದಿ ಮುಂದೆ ಏನ ಮಾಡ್ದೆ ಗೊತ್ತನ್ರಿ ದೇಕ ಅಮಾಶಿ ಬಾ ಅಮಾಶಿ ಅಮಾಸೆ ಕಡಿಮೆ ಹೋಳಿಗೆ ಕತ್ಲು ಬಾ ಕತ್ಲು ಕತ್ಲೆ ಮಂಗ್ಯನ ಮಗನ ಇಲ್ಲಿ ಕೇಳಿಲಿ ಅವ್ರು ಹೇಳ್ದಾಗ ನೀ ಏನ್ ಹೇಳ್ತಿ ಕಳ್ಳಿ ಸಾಲ್ಮೆ ಏ ಕರಿ ಸರ್ಪ ಸಳಸಳಾಯ ಅಂತ ಇವನಿಗೆ ಅಮಾಶಿ ಕತ್ಲಂತೆ ಕಳ್ಳಿ ಸಾಲ ಕರಿಯ ಸರ್ಪ ಇವನಿಗೆ ಹೆಂಗ್ ಕಂಡೈತ್ರಿ ಅದೇ ಅಂತೀನಿ ಕರಿ ಸರ್ಪ ಸಳಸಳಾಯ ನಾ ಕೇಳ್ದೆ ಕಡೆಗೆ ಇವನ ಏನಂದೆ ಮಗನ ಕರಿ ಸರ್ಪ ಅಂತಲ್ಲ ಏನು ಮಾಡ್ದೆ ಅಂದೆ ಎಂತ ಅಂತಾನ ಗೊತ್ತನ್ರಿ ಏಕ ಕಲ್ಲು ಲೇಕೆ ನಾಗಪ್ಪ ತಲಿ ಮೇ ಏಕ್ ಮಾರ್ಯ ಮಾತಾಯಪ್ಪ ಇಲ್ಲ ಕನ್ನಡನಾರು ಮಾತಾಡು ಇಲ್ಲ ಹಿಂದಿನಾರು ಮಾತಾಡು ಮುಂದೆ ಹೇಳ್ತಾನ ಮತ್ತೆ ನಾಗಪ್ಪಂದಕ್ಕೂ ತೆಲಿ ಮ್ಯಾಗ ಮಾರ್ಯ ತಲಿ ಮೇಲೆ ಮಾರ್ಯ ಬಾದ್ಮೆ ಕರಿ ಸರ್ಪ ಸಳಸಳಾಕೆ ಗುದ್ ಮೇ ಗುಸ ಅಂತ ಗುದ್ದೆ ಅಂದ್ರೆ ಕನ್ನಡ ಅಲ್ಲನ್ರಿ ಅದು ಗುಸ ಅಂದ್ರೆ ಏನ್ರಿ ಹಿಂದಿ ಆತು ಇಲ್ಲ ಕನ್ನಡ ಅತ್ಲಾಗ ಹಿಂದಿ ಬಾದ್ಮೆ ನಾ ಕಡೆ ಕೇಳ್ದೆ ಮತ್ತೇನತ್ತಪ್ಪ ಅಂದ್ರೆ ಗುದ್ಮೆ ಗುಸ ಅಂದ ತಕ್ಷಣ ಬಾಲ ಪಕ್ಕಡ್ಕೆ ನಾಗಪ್ಪಕ್ಕೂ ಹೊರಗೆ ಎಳಿಯ ಬಾದ್ಮೆ ಕ್ಯಾವ ಅಂದ್ರೆ ಎಂತ ಅಂತಂದ್ರೆ ನಾಗಪ್ಪ ಮೇರೆಕು ಬೆನ್ನಕ್ಕಿ ಬಂದ್ಬಿಡ್ತಾನ ಅರ್ಧ ಹಿಂದಿ ಅರ್ಧ ಕನ್ನಡ ಏನ ಕಲ್ತಿಯಲ್ಲ ನಾಗಪ್ಪಗೆ ಬೆನ್ನಿಗೆ ಹತ್ತಾರ್ರಿ ಮಗನೇ ನೀನೇ ಹೇಳಿದ ಮಗನ ಮುಂದೆ ಹೊಟ್ಟಿ ಮೇಗೆ ಹತ್ತಾರ್ರಿ ಕ್ಯಾಬೆ ಈಗ ಏನು ಬೇಡ ಇಲ್ಲಿ ಹೇಳ್ತೀನಿ ಕೇಳ ಸಮಾಧಾನದಿಂದ ಕೇಳ ಮತ್ತ ಈಗ ಅವಳು ನನ್ನ ಲವ್ ಮಾಡಕ್ ಹತ್ತಾಳ ನಿನಗ ಮಗನ ನಿನಗ ಆ ಹಕ್ಕಿ ಕತ್ತಿ ಬ್ಯಾಡ ನಿಂದು ಏನು ವ್ಯಾಪಾರ ಮುತ್ತು ಮಾರ ವ್ಯಾಪಾರ ಅಷ್ಟು ಮಾಡ್ಕೇನು ಹೊಂಟ ಬಿಡ್ಬೇಕು ತೇರ್ಬೆ ಸ್ವಲ್ಪ ಕಿವಿ ಮುಚ್ಕೋ ನಾ ಮುಚ್ಚಂಗಿಲ್ಲ क्या बोले बे दोनों आदमी एक लड़की दो आदमी ಲವ್ ಮಾಡಿದ್ರೆ ಟಿಪ್ಡರ್ಗೆ ಬರ್ತೈತ್ಲಿಪ್ಪ ಈಗ ಏನೀಗ ಇಲ್ಲ ಕರೀಲ್ ಬರ್ರಿ ಇತ್ಲಾ ಬರ್ರಿ ಫುಲ್ ಆಫರ್ ಐತಿ ಇಂಥ ಆಫರ್ ಎಲ್ಲಿ ಸಿಗೋದು ಚಿಂತೆ ಮಾಡಕ್ ಹೋಗ್ಬೇಡ ನಾನು ನಿಮ್ಮಿಬ್ರನ್ನೂ ಲವ್ ಮಾಡ್ತೀನಿ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ನನಗೆ ಲಾಸ್ಟಿಗೆ ಯಾರು ಬೆಸ್ಟ್ ಅಂತಾರ ಅವನ್ನ ಮದುವೆ ಆಗ್ತೀನಿ ಅಲ್ಲಿವರೆಗೂ ನೀನು ಸುಮ್ಮನಿರಕ್ಕೆ ಏನು ತಗೊಂತಿ ಯವ್ವ ಹಂಗೆಲ್ಲ ಮಾಡಬೇಡ ಅದ್ರಾಗ ಭಯ ಆಗ್ತೈತಿ ಏ ಮಾವ ಬಾಯ್ಲಿ ಇರೋ ತರಕ ಎಂಜಾಯ್ ಮಾಡ್ಬೇಕು ಎಂಜಾಯ್ ನಮ್ದಕ್ಕೆ ಉದ್ದಂದೆ ಕೊಡ್ತಾರೆ ಏ ಏನಾದ್ರು ಉದ್ದಂದೆ ಅದು ಮೂಲಂಗಿದು ಬಾಯಿತಿ ಮೂಲಂಗಿಲಂಗಿ ನನಗೆ ಬೇಕಾಗಿಲ್ಲ ಈಗ ಒಂದೇ ಕಂಡೀಷನ್ ನಾನು ಇಬ್ರನ್ನ ಲವ್ ಮಾಡ್ತೀನಿ ಲಾಸ್ಟಿಗೆ ನನಗೆ ಯಾರ ಮನಸ್ಸಿ ಬರ್ತಾರ ಇಬ್ಬರಿಗೆ ಏನು ಕೇಳಂಗಿಲ್ಲ ನಾವು ಮಕ್ಕಳು ಎಲ್ಲ ಕಡ ಖಂಡಿತ ಬೇಕು ಎಲ್ಲ ಇಲ್ಲಿ ಹೇಳ್ತೀನಿ ಕೇಳ ಪಾಲಿಗೆ ಮಾಡೋಣ ಪಾಲ್ ಮಾಡ್ತೀರಾ ಮಗನೇ ನಿಮ್ದು ಮ್ಯಾಗೆ ತಗೋ ನಮ್ದಿಗೆ ಕೆಳಗೆ ಕೂತ್ಕೋ ನನ್ನೇನು ಹೆಣ್ಣು ಅನ್ಕೊಂಡಿರ ಹಣ್ಣು ಅನ್ಕೊಂಡಿರ ಇಬ್ರು ಸೇರ್ಕೊಂಡ ಅದು ಚೆನ್ನೈ ಹಾತ್ ಬರ್ಬೇ ಹಾತ್ ಬಕ್ಕಡ ಬಿಡೋದು ಉಪ್ಪಿನಕಾಕ ನಾನು ಹೋಗಿ एक हाथ ನಿಮ್ಮ ಮನಿ ಹೊಚ್ಚಲು ಕಟ್ಟು एक हाथ ನಮ್ಮ ಮನಿ ಆ ಲೆಟ್ರ್ ಬಿಲ್
ಆಗ್ಲಿಕ್ಕತ್ತಡಿ. ಯಾಕ ಏನಂದ್ರೆ ನಿನಗ ಏಯ್ ನಾನು ಅರ್ಧ ಬರ್ದರ್ಧ ಮಾಡ್ತೀನೇನೆ, ನನಗ ಅದೆಲ್ಲ ಆಗೋಂಗಿಲ್ಲ ನೋಡು. ಮತ್ತ ಸುಮ್ಮನೆ ನನಗೆ ತಲೆ ಕೆಡಿಸ್ಬೇಡ್ರ. ಇದು ಕುಂಟಾಗೆ ಐತಲ್ಲ, ತೆಂಗಿನಕಾಯಿಗೆ ಫೇಮಸ್ ಐತಿ, ಗೊಬ್ಬರ ಆಗಿಯೇ ಭಾಳ ಬರ್ತತಿ. ಏಯ್ ನಾ ಹೇಳೋದ್ರು ಸ್ವಲ್ಪ ಅರ್ಥ ಮಾಡ್ಕೊಡ್ರಿ. ಯಪ್ಪ ಮುಲ್ಲಾ ಸಾಬ ಬಾ ಇಲ್ಲಿ ಹೇಳ್ತೀನಂತೆ. ನಾನು ನಿನ್ನೆ ಲವ್ ಮಾಡೋದು, ಅವನಿಗೆ ಸುಮ್ಮನೆ ನಾಟಕ ಮಾಡ್ತಿದ್ದೀನಿ. ನೀವು ಸ್ವಲ್ಪ ನನ್ನ ಕಡೆ ಕೈ ಕೊಡ್ಸು ಮಾವ, ಇದ್ರ ಮುಟ್ಟಿದ್ರು ಭಯ ನನಗೆ. ಏನು ಮಾಡಿದ್ರು ಏನೇನೋ ಮಾಡ್ತೈತಿ ಅವ್ವ, ಹಂಗೆಲ್ಲ ಮಾಡಬೇಡ. ನೀನು ಹೇಳ್ತಿ ಮುಂದೆ ಕುಂತಾಳ. ಆಚು ಯಾಕೋ ಇವನಿಗೇನು ಒಂದು ನಮೂನಿ ಇಲ್ಲ ನೋಡ. ಏನ ಕರೆಕ್ಟ್ ಹೇಳ ಮಗ ಇದೀನಿ ನಾನು. ಏನಂತ ನಮಗೆ ಈ ಕಟ್ಕಿ ಕಡ್ದ ತುಂಡಾಕೈತಲ್ಲ ಹಂಗಿರ್ಬೇಕು ಯಾವಾರ ಅಂದ್ರೆ. ಇಲ್ಲ ಏ ಮಾವ ನಿಂದೇನು ಒಟ ಅಂದ್ಬೇಡ ಮಾವ. ಬಾಯ್ ಅವನ ಹತ್ರ ಮುತ್ತು ಮಾರವ್ ಇದಾನ, ಅವನ ಕಡೆ ಇರೋ ಬರೋದೆಲ್ಲ ಇಸ್ಕೊಂಡು ಆಮೇಲೆ ನಾವೇ ಇಬ್ರು ಸುಖವಾಗಿ ಬಾಳ್ಬೋದಲ್ಲ. ಒಂದ್ ಸ್ವಲ್ಪ ತಲೆ ಓಡ್ಸು. ಯಾಕೆ ಹಿಂಗೆ ಮಾಡ್ತೀನಿ ನನಗ ಅಂತೀನಿ ನಾನು. ಅವ್ರ ಮಾತು ಮಳ್ಳಿ ಮಾಡಿ ಕಳಿಸ್ತೀನಿ. ಪಕ್ಕ ಕರಿ. ಅಯ್ಯೋ ಪಕ್ಕ ಕರಿ ಹೋಗು ಮರಯ್ಯ. ನೀ ಯಾ ನಮ್ಮನೆ ಇದೆಯೋ ಮರಯ್ಯ? ಯಾಕ ನಾನು ನಿನ್ನೆ ಲವ್ ಮಾಡ್ತೀನಿ ಅಂತ ಮೊದ್ಲು ಹೇಳಿಲ್ಲೇನ ನಾನು? ಹಂಗೆ ಯಾಕೆ ನೋಡಕತ್ತಿ? ಏನ್ ನೋಡಕತ್ತಿ? ವಿಲನ್ಗೆ ಬರ್ತಾರಲ್ಲ ಅದು ಸ್ಟೈಲ್. ಇದ ವಿಲನ್ ಇವಾಗ ನಿನ್ನೆ ಅವನ್ ವಿಲನ್ ಅಂತಾನ, ಬರ ನೋಡ್ರೆ ಕಾಮಿಡಿ ಪೀಸ ಬಂದಂಗೆ ಬರ್ತೀನಿ. ನೀ ಏನು ಮಾಡಿ ವಿಲನ್ ತರ ಬಂದ್ರು ನಾ ಹೆದರೋದಿಲ್ಲ ಬಿಡು. ಬಾಯರ ಮೈಕ ಬೇದ್ರೋದ್ರಿ ಹೆದರೋದು. ಹಾಡು ಹೇಳೋಂತಿದೀಯನ? ಅಯ್ಯ ನಿನ್ನ ಮುಸುಳಿಗೆ ಇಷ್ಟು ಅವ್ವ ನೀನೇನು 9 ದಿನ ಅವಾಗ ಬರೀ ತಟ್ಟದ ಮಾಡ್ತಿ ನೋಡ. ಮತ್ತ ಹಂಗ ಮಾಡ್ಬೇಡ ನನಗ. ನಮ್ದಕ್ಕೆ ಹಿಡಿಗೆ ಪುರ್ರ ಬಿಸ್ತಾರೆ. ಯಾರಿಗ? ನನಗ ನೀನು ಪುರ್ರ ಅಂತ ಮಾಡ್ಬಿಡ್ತೀನಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡದನ ಬರುವಾಗ ಹಳ್ಳ ಹೊಡಿದಿದ್ದಿ ನಿಂತ ಕಿಡಿಕ್ಯಾಗ. ಓಣಿ ಹಿಡದನ ಬರುವಾಗ ಹಳ್ಳ ಹೊಡಿದಿದ್ದಿ ನಿಂತ ಕಿಡಿಕ್ಯಾಗ. ಮನಸ್ಸಾತ ನಿನ ಮ್ಯಾಗ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಗೆಜ್ಜಿ ಚೈನ ಕಾಲಾಗ ಹಾಕೊಂಡನಿ ಬರುವಾಗ ದೇವಲೋಕದಿಂದ ಅಪ್ಪರದರೆಗೆ ಇಳಿದು ಬಂದಂಗ. ಗಜ್ಜಿ ಚೈನ ಕಾಲಾಗ ಹಾಕೊಂಡನಿ ಬರುವಾಗ ದೇವಲೋಕದಿಂದ ಅಪ್ಪರದರೆಗೆ ಇಳಿದು ಬಂದಂಗ. ನಿನ್ನ ನೋಡಿ ನಾನಕ್ಕಾಗ ರೋಮಾಂಚನ ನನ್ನ ಮನದಾಗ. ನಿನ್ನ ನೋಡಿ ನಾನಕ್ಕಾಗ ರೋಮಾಂಚನ ನನ್ನ ಮನದಾಗ. ಮನಸ್ಸಾತ ನಿನ ಮ್ಯಾಗ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಚೌಡಿ ಜಾತ್ರಾಗ ಬಂದಿದ್ದಿ ಊರಾಗ. ನನ್ನ ನೋಡಿ ನಕ್ಕದ ನನ್ನ ಮನಸ್ಸ ಕರಗಿದಂಗ. ನಾಗ ಚೌಡಿ ಜಾತ್ರಾಗ ಬಂದಿದ್ದಿ ಜಾತ್ರಾಗ. ನನ್ನ ನೋಡಿ ನಕ್ಕದ ನನ್ನ ಮನಸ್ಸ ಕರಗಿದಂಗ. ನಿನ್ನ ನೋಡಿ ನಾನಕ್ಕಾಗ ರೋಮಾಂಚನ ನನ್ನ ಮನದಾಗ. ನಿನ್ನ ನೋಡಿ ನಾನಕ್ಕಾಗ ರೋಮಾಂಚನ ನನ್ನ ಮನದಾಗ. ಮನಸ್ಸಾತ ನಿನ ಮ್ಯಾಲ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಮ್ಯಾಗ ಕುಂಕುಮಿಲ್ಲ ಹಣಿ ಮ್ಯಾಗ ತಾಳಿ ಇಲ್ಲ ಕೊರಳಾಗ ಗೆಳತಿ ಏನ ಹೇಳ್ತಿ ಹೇಳ ನನಗ ಓ ಏನ ಹೇಳ್ತಿ ಹೇಳ ನನಗ ಕಾಲುಂಗರಿಲ್ಲಿಗೆ ಕಾಲಾಗ ಕುಂಕುಮ ಇಲ್ಲ ಹಣಿ ಮ್ಯಾಗ ಕಾಲುಂಗರಿಲ್ಲಿಗೆ ಕಾಲಾಗ ಕುಂಕುಮ ಇಲ್ಲ ಹಣಿ ಮ್ಯಾಗ ತಾಳಿ ಇಲ್ಲ ಕೊರಳಾಗ ಗೆಳತಿ ಏನ ಹೇಳ್ತಿ ಹೇಳ ನನಗ ಓ ಏನ್ ಹೇಳ್ಬೇಕು ಮಾವ, ನಾನು ಲವ್ ಮಾಡ್ಬೇಕಂತ ಹೇಳಿ ಆಗಿತ್ತು. ನಿಂದು ಏನ್ ಹೇಳ್ಬೇಕು ನಿನಗ ಅಂತೀನಿ ನಾನು. ಹತ್ತಿ ಕೊಡ್ತಾರೆ ಏನ ನಿಮ್ದಕ್ಕೆ ಹತ್ತ ತಡಿಯೋ ಮಾವ, ಯಾಕಂತೀಯ? ನಾ ಒಂದ್ ಮಾತು ಹೇಳಿ ಬರ್ತೀಯನ? ಹೇಳೇನು ಮಾವ? ಕೊಣಗ ಮಂಚದ ಮೇಲೆ ಗಾದಿ ಮೇಲೆ ನಾ ಮಾರಿ ತೋರಿಸು ನಿನ್ನ ಮಾರಿ ತೋರಿಸು ನಿನ್ನ ಮಾರಿ. ಕೊಣಗ ಮಂಚದ ಮೇಲೆ ಗಾದಿ ಮೇಲೆ ನಾ ಮಾರಿ ಮಾವ ತೋರಿಸು ನಿನ್ನ ಮಾರಿ ತೋರಿಸು ನಿನ್ನ ಮಾರಿ. ಇವತ್ತಿನ ಕಾಲಾಗೆ ಏನ್ ಮಾವ? ಸೊಸಿ ಬಂದಾಗ ಅತ್ತಿ ಇರ್ತಾರಲ್ಲ ನಿಮ್ದಕ್ಕೆ ಮನ್ಯಾಗ ಅತ್ತಿ ಏನ್ ಮಾಡ್ತಾರ? ಸ್ವಾಂಗಿಗೆ ಹೆಂಗ್ ಹಾಡ್ತಾರೆ ಗೊತ್ತಾ? ಹೆಂಗ್ ಹೇಳ್ತಾರ ಹೇಳ್ಬೇಕ? ಅತ್ತಿ ಅಂದ ನಮ್ಮವ್ವ ಅಂತ ಸೊಸ್ತರ್ ಯಾಕ ತಿಳ್ಕೋಬಾರ್ದು, ಹಡೆದ ತಾಯಿ ಹಂಗ ತಿಳ್ಕೊಂಡ್ರ ಬಾಳು ಬಂಗಾರ ಆಗಬಹುದು, ಹಡೆದ ತಾಯಿ ಹಂಗ ತಿಳ್ಕೊಂಡ್ರ ಬಾಳು ಬಂಗಾರ ಆಗಬಹುದು. ಅತ್ತಿ ಅಂದ ನಮ್ಮವ್ವ ಅಂತ ಸೊಸ್ತರ್ ಯಾಕ ತಿಳ್ಕೋಬಾರ್ದು, ಅತ್ತಿ ಅಂದ್ರ ನಮ್ಮವ್ವ ಅಂತ ಸೊಸರ್ ಯಾಕ ತಿಳ್ಕೋಬಾರ್ದು, ಹಡೆದ ತಾಯಿ ಹಂಗ ತಿಳ್ಕೊಂಡ್ರ ಬಾಳು ಬಂಗಾರ ಆಗಬಹುದು, ಹಡೆದ ತಾಯಿ ಹಂಗ ತಿಳ್ಕೊಂಡ್ರ ಬಾಳು ಬಂಗಾರ ಆಗಬಹುದು. ಹೋಗೋಣ. ಏ ತಡೆಯ ಮಾವ, ಯಾಕೆ ಹಿಂಗ್ ಮಾಡ್ತೀಯ? ನೀ ಹಿಂಗ ಅವಸರ ಮಾಡೋದು ನನಗೆ ಮತ್ತೆ ನೋಡ ಒಂದ್ ಮನಿ ಆಗ್ತಿತ್ತೆ. ನಾನು ಬರ್ತೀನಿ ಅಂದ್ಮೇಲೆ ಬರ್ತೀನಿ, ನೀ ಯಾಕೆ ಹಿಂಗ ಅಳಿತಿ ಅಂತೀನಿ ನನಗೆ. ನಿಮ್ದಕ್ಕೆ ಬರಲ್ಲ? ಬರ್ತೀನಿ ಬಿಡು ಮಾವ, ಯಾಕೆ ಹಿಂಗ ಮಾಡ್ತೀಯ? ಪ್ಯಾರ್ಗೆ ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಬಿಟ್ಟೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತಿ ನಮ್ದಕ್ಕೆ, ಜಾರ್ಗೆ ಹೋಗ್ಬಿಟ್ಟೈತೆ, ಕಾನಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ಏನಿಗೆ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನ ಹಾಡಬಿಟ್ಟೈತೆ, ಪ್ಯಾರ್ಗೆ ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಬಿಟ್ಟೈತೆ, ಜಾರ್ಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ, ಜಾರ್ಗೆ ಹೋಗ್ಬಿಟ್ಟೈತೆ. ನಡಿ ಇವಾಗ ಹೋಗೋಣಂತ. ಅಂದ್ರ ಚಲ್ ಚಲ್ ಚಲ್, ನಮ್ದಕ್ಕೆ ಜರಸ್ತಾವ್. ಸುಖದ ಸುಪ್ಪತ್ತಿಗೆಯಲ್ಲಿ ಅರಗಿಣಿಯಂತೆ ಬೆಳೆದು ನಿಂತಿದ್ದಾಳೆ ಆ ರಣದೇವನ ತಂಗಿ ಸುಕನ್ಯಾ. ಸುಕನ್ಯಾ ಏನಿವಳ ವನಪು ವಯ್ಯಾರ, ಏನಿವಳ ನೆಡಿಗೆ, ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕೆನ್ನುವ ಅವಳ ಮುಖ. ಇಂದು ನಾಗಚೌಡೇಶ್ವರ ಸನ್ನಿಧಿಗೆ ಒಂದೇ ಬರ್ತಾಳೆ. ಹೇಗಾದರೂ ಮಾಡಿ ಅವಳ ಶೀಲವನ್ನು ಕುಕ್ಕಿ ಅವಳ ಶ್ರೀಲಿಂಗದ ಅಧಿಪತಿ ನಾನಾಗದಿದ್ದರೆ ನನ್ನ ಹೆಸರು ಸರ್ವವೇಗದ ಸಮರ್ಥನೆ ಅಲ್ಲ. ನಿಲ್ಲು ಸುಕನ್ಯಾ. ನನ್ನೆಂತದ ತಾವ್ಯಾರು? ನಾನು ಯಾರು? ಸುತ್ತು ಹತ್ತು ಹಳ್ಳಿಯಲ್ಲಿರುವ ನಿನ್ನಂತ ಶ್ರೀಮಂತ ಕುಮಾರಿಯರಿಗೆ ಗೊತ್ತು ನಾನು ಸಮರ್ಥನೆಂದು. ಓಹೋ, ನನ್ನಣ್ಣನ ಗೆಳೆಯ ಸಮರ್ಥ್ ನೀವೇನಾ? ಬರೀ ಸಮರ್ಥನ ಸುಕನ್ಯಾ, ಸುತ್ತು ಹತ್ತು ಹಳ್ಳಿಗೆ ಹಮ್ಮೀರ ಸಮರ್. ಇರಲಿ, ನನ್ನಂತರದ ಕಾರಣ ಕಾರಣ ಈ ಕಲಿಯುಗದ ಕರಪತಿ ನಾನಾಗಬೇಕೆಂದು ಬಯಸಿರುವ ನಿನ್ನಣ್ಣನ ಪ್ರೀತಿಯ ಅಳಿಯನಾಗಬೇಕೆಂಬುದೇ ಈ ಸಮರ್ಥನ ಛಲ. ಅಂದ್ರೆ ನಿಮ್ಮ ಮಾತಿನ ಅರ್ಥ? ನೋಡು ಸುಕನ್ಯಾ, ಗಂಡನ ಬಾಳಿಗೆ ತಾಳಿ ಕಟ್ಟಿ ನಿನ್ನನ್ನು ಸತಿಯಾಗಿ ಸ್ವೀಕರಿಸಬೇಕೆಂದಿರುವ ಅಷ್ಟೇ. ಏನು, ನಿನ್ನಂತ ಬಂಡ ನನ್ನ ಗಂಡನಾಗಿಸಿಕೊಳ್ಳೋದಕ್ಕೆ ನಾನೇನು ತಿರ್ಬೋಕಿ ಹೆಣ್ಣು ಅಂತ ತಿಳಿದಿದ್ಯಾ? ನಾನು ಕೋಟ್ಯಾಧೀಶ್ವರನ ತಂಗಿ.
ಕೋಟ್ಯಾಧೀಶ್ವರನ ತಂಗಿಯ ಲೇ ಸುಕನ್ಯಾ, ಹೇಳುತ್ತೇನೆ ಕೇಳು ನಿನ್ನಂತ ಕೋಟ್ಯಾಧೀಶ್ವರ ತಂಗಿಯರ ಸೊಬಗಿನ ಸೊಗನ್ನು. ಸಂಜೆ ವೇಳೆಯಲ್ಲಿ ಕಾಲೇಜಿಂದ ಪುಟ ಪುಟಿದು ಬರುತ್ತಿರುವ ಹುಡುಗರನ್ನು ಕೈ ಮಾಡಿ ಕರೆದು ಸುಖ ಕೊಡುವ ಬಂಡ ರಂಡೇರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅದು ಅಲ್ಲದೆ ಮದುವೆಗಿಂತ ಮುಂಚೆ 3 ತಿಂಗಳ ಗರ್ಭಿಣಿಯಾಗಿ ತಂದೆ ತಾಯಿಯ ನೋಡಿದ ಗಂಡನೊಂದಿಗೆ ಸುಖವಾಗಿ ಸಂಸಾರ ಮಾಡುವ ನಿನ್ನಂತ ಶ್ರೀಮಂತ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅವರೊಬ್ಬರಲ್ಲಿ ನೀನೆಂದು ತಿಳಿದು ಬಂದು ಮುದ್ದಿಸು ಈ ಸಮರ್ಥನನ್ನು. ದೂರ ಸರಿದು ನಿಂತು ಮಾತನಾಡೋ ಕತ್ತೆ, ಈ ರೀತಿ ಎಲ್ಲ ಮಾತನಾಡ್ತಿದ್ಯಲ್ಲ, ನನ್ನ ಹಾಗೆ ನಿನಗೆ ಅಕ್ಕ ತಂಗಿಯರಿಲ್ಲ ಕಟ್ಕ ಜಾತಿಯವನೇ. ಸುಕನ್ಯಾ, ಮಾತಿಗೆ ಮಾತು ಬೆಳೆಸಿ ಈ ಸಮರ್ಥನ ಪಿತ್ತವನ್ನು ನೆತ್ತಿಗೇರಿಸಿದೆ. ಇನ್ನು ಮುಂದೆ ನನ್ನ ಸುಮ್ಮನೆ ಬಿಡವರೆ. ಸತ್ತ ನಾಮರ್ದ, ಮೊದಲು ಈ ಶ್ರೀಮಂತ ಹುಡುಗಿಯ ಕೈ ಬಿಡು. ಲೇ ಬಡಬಿಕೌರಿ, ನನ್ನ ಪ್ರೇಮ ಸಲ್ಲಾಪದಲ್ಲಿ ಅಡ್ಡದಾಗಿ ಬಂದ ನೀನ್ಯಾವನಲ್ಲೇ ತಿರಕ. ವೀರಾದಿ ವೀರರು ಜನಿಸಿದ ಈ ಗಂಡು ಭೂಮಿಯಲ್ಲಿ ಜನಿಸಿ ಬಂದ ಗಂಡದೆಯ ಗಂಡುಗಲಿ. ಗಂಡುಗಲಿಯ ಲೇ ಗಂಡುಗಲಿ, ನಿನ್ನಂತ ಸಾವಿರಾರು ಗಂಡುಗಳಿಗೆ ಮಣ್ಣು ಮುಕ್ಕಿಸಿದ್ದಾನೆ ಈ ಸಮರ್ಥ್. ಅಂಥದ್ರಲ್ಲಿ ನೀನ್ಯಾವ ಲೆಕ್ಕ ಈ ಸಮರ್ಥನಿಗೆ? ಸುಮ್ಮನೆ ಇವಳನ್ನು ಬಿಟ್ಟು ಕೊಟ್ಟು ಹೊರಟು ಹೋಗಲಿಂದ. ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲಲೇ. ಈ ಹರಿಯದ ಹಕ್ಕಿಯನ್ನ ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲು ನಾನೇನು ಷಂಡನಲ್ಲ, ನಪುಸಂಕನಲ್ಲ. ನಿನ್ನಂತ ರಣಹದ್ದುವನ್ನ ಕುಕ್ಕಿ ತಿನ್ನಲು ಬಂದ ಗಂಡದೆಯ ಗಂಡುಗಲಿ. ಗಂಡುಗಲಿ ಲೇ ಲಕ್ಷ್ಮಣ, ಗಂಡುಗಳಿಗೆ ನಾನೇ ಎಂದು ಪುಂಡ ಪುರುಷ ಅಂತ ಮೆರೆದ ಅದೆಷ್ಟು ಗಂಡುಗಳಿಗೂ ಮಣ್ಣು ಮುಕ್ಕಿದ್ದಾರೆ ಈ ಸಮಾಜದಲ್ಲಿ. ಅದರಂತೆ ಈ ಸಮರ್ಥನ ಕೈಯಲ್ಲಿ ನಿನ್ನ ಪುಂಡಾಟಿಕೆ ನಡೆಯುವುದಿಲ್ಲ ಮಗನೇ. ನೋಡು, ಸುಮ್ಮನೆ ಇವಳು ನನಗೆ ಬಿಟ್ಟು ಕೊಟ್ಟು ಎಲ್ಲಿಂದ ಕಾಲ್ತೆಗೆ. ಲೇ ಸೊಕ್ಕಿನ ಕುನ್ನಿ ಸಮರ್ಥ, ನನ್ನ ಹಿನ್ನೆಲೆನ ಕೆದಕಿ ಕೆಣಕುತ್ತಿರುವೆಯಲ್ಲ. ನೋಡು, ನನ್ನ ತಂದೆ ತಾಯಿಯರು ಕೊಂದ ವಿಷಯವನ್ನ ಮತ್ತೆ ಮತ್ತೆ ನೆನಪಿಸಿದ್ದೇ ಆದರೆ ನನ್ನ ಈ ಕೊಡಲಿಗೆ ನೀನೇ ಆಹುತಿಯಾಗಬೇಕಾಗುತ್ತದೆ. ಪುನಃ ಮತ್ತೆ ಅವರ ಹೆಸರನ್ನೇ ಎತ್ತಿದ್ದೇ ಆದರೆ ಈ ನನ್ನ ಹೊಟ್ಟೆಯೊಳಗೆ ಉರಿಯುತ್ತಿರುವ ದ್ವೇಷದ ಕೆಂಡವನ ನಿನ್ನನ್ನು ಕೊಲೆ ಮಾಡಿ ನಂದಿಸಿಕೊಳ್ಳಬೇಕಾಗುತ್ತದೆ. ಲಕ್ಷ್ಮಣ, ಸರಿಯಾದ ಸಮಯಕ್ಕೆ ಬಂದು ಇವಳನ್ನು ಕಾಪಾಡಿದ ಮಾತ್ರಕ್ಕೆ ನೀನೇನದು ಸೂರ ಸರ್ದಾರ ತಿಳಿಯಬೇಡ. ಇದರ ಪರಿಣಾಮವನ್ನ ಮುಂದೆ ತೀರಿಸ್ತೇನೆ. ಹೋಗಲೇ ಹೋಗು. ನಿನ್ನ ಈ ಜೊಡ್ಡು ಬೆದರಿಕೆಗೆ ಹೆದರುವ ಹೇಳಿ ನಾನಲ್ಲ. ಅಂದ ಹಾಗೆ ನೀನ್ ಯಾರಮ್ಮ? ನಾನು ಶ್ರೀಮಂತ ಸುಕನ್ಯಾ ಅಂತ. ಓಹೋ, ಅದು ನೀವಾ? ಸರಿ, ನಾನಿನ್ನು ಬರ್ತೀನಿ. ಇಲ್ಲಿ ಲಕ್ಷ್ಮಣ್, ಯಾಕೆ? ಆ ಸಮರ್ಥನ ಕಾಮದೃಷ್ಟಿಯಿಂದ ನನ್ನನ್ನು ಕಾಪಾಡಿದ ನಿಮ್ಗೆ ಧನ್ಯವಾದಗಳು. ನೋಡಿ, ಈ ಸಮಯದಲ್ಲಿ ಯಾವುದೇ ಹೃದಯವಂತ ಮಾನವೀಯತೆಯ ಮನುಷ್ಯ ಗಂಡಸು ಮಾಡಬೇಕಾದಂಥ ಕೆಲಸವನ್ನ ಪ್ರತಿಯೊಬ್ಬರು ಮಾಡೇ ಮಾಡ್ತಿದ್ರು. ಅಂತಹ ಮಹತ್ ಕಾರ್ಯವನ್ನ ನಾನೇನು ಮಾಡಲಿಲ್ಲ. ಇದು ಮಾನವೀಯತೆ ತುಂಬಿರೋರು ಯಾರೇ ಮಾಡಬೇಕಾದಂಥ ಒಂದು ಕರ್ತವ್ಯ. ಲಕ್ಷ್ಮಣ, ನಿಮ್ಮ ಶಕ್ತಿಯುಕ್ತಿಯನ್ನ ನಾನು ತುಂಬಾ ಮೆಚ್ಚಿದ್ದೇನೆ. ನಾನು ನಿಮ್ಮನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೇನೆ. ಐ ಲವ್ ಯು ಲಕ್ಷ್ಮಣ್. ಏನು? ಏನಿದು ಸುಕನ್ಯಾ? ಏಕಾಏಕಿ ಐ ಲವ್ ಯು ಅಂತ ಹೇಳ್ತಾ ಇದೀಯಲ್ಲ. ನೀನು ಆಡಿದ ಮಾತು ನಿಜವಾಗಿಯೂ ಸತ್ಯನಾ? ನೋಡಿ, ನನ್ನ ಕುಲದೇವರ ಮೇಲಾಣಿಯೋಗ್ಯೂ ಸತ್ಯ. ಹಾಗಲ್ಲ, ಆ ತಾಯಿ ನಾಗಚೌಡೇಶ್ವರಿಯ ಆಶೀರ್ವಾದ ಏನಿದೆಯೋ ಅದರಂತೆ ಮುಂದೆ ನಮ್ಮ ಈ ಜೀವನ ನಡೆಯಲಿ. ನಿಮ್ಮಂತ ಶೂರನನ್ನು ಪಡೆದ ನಾನೇ ಭಾಗ್ಯವತಿ ಅನ್ಸುತ್ತೆ. जानकी नायकी
ನನ್ನ ಬಾಳ ನಾಯಕಿ ಶ್ರೀರಾಮನ ಪ್ರೀತಿ ಜಾನಕಿ ನೀನಾದೆ ನನ್ನ ಬಾಳ ನಾಯಕಿ ಸಿರಿಮಲ್ಲಿಗೆ ಬಾಮೆಲ್ಲಗೆ ಸಿರಿಮಲ್ಲಿಗೆ ಬಾಮೆಲ್ಲಗೆ ನೀಡೊಂದು ಕಿರು ಕಾಣಿಕೆ जानकी नायकी जानकी नायकी ಬೆಳಕುತ್ತ ನಡೆವಾಗ ನೀವಂತವೇ ನವಿಲಂತೆ ಸೌಂದರ್ಯ ನಿನ್ನ ನಾಟ್ಯವೇ ಬೆಳಕುತ್ತ ನಡೆವಾಗ ನೀವಂತವೇ ನವಿಲಂತೆ ಸೌಂದರ್ಯ ನಿನ್ನ ನಾಟ್ಯವೇ जानकी नायकी जानकी नायकी ಶ್ರೀರಾಮನ ಪ್ರೀತಿ जानकी ನೀನಾದೆ ನನ್ನ ಬಾಳ ನಾಯಕಿ ಶ್ರೀರಾಮನ ಪ್ರೀತಿ जानकी ನೀನಾದೆ ನನ್ನ ಬಾಳ ನಾಯಕಿ ಸಿರಿಮಲ್ಲಿಗೆ ಬಾಮೆಲ್ಲಗೆ ನೀಡೊಂದು ಕಿರು ಕಾಣಿಕೆ ಕ್ಷಣಕ್ಕೆ ಜಿದ್ದಿಗೆ ಜಿದ್ದು ಸಾಧಿಸಿ ಬರುವ ಕುನ್ನಿಗಳನ್ನ ಅಡ್ಡ ಹಾಕುವುದೇ ರಣದೇವನ ಹುಟ್ಟು ಅದರಂತೆ ಸುರವಾರ ಸವರಿ ತಾಯಿಯ ಜಾತ್ರೆಯಲ್ಲಿ ಜೋಡೆತ್ತಿನ ಚಕ್ಕಟ್ಟಿಗೆ ಹಾಕ್ಬೇಕೋ ಬೇರೆಯವ್ರ ಮನೆ ಹೊಲ ಮಾಡಿ ದಣಿಸಿಕೊಳ್ಳುವುದು ನಮ್ಮಂತ ಶ್ರೀಮಂತರ ಹೊಲದಲ್ಲಿ ಕೂಲಿ ನಾಲಿ ಮಾಡಿ ನೀನು ಆರಾಮಾಗಿರುವುದಲ್ಲೋ ಮೂರ್ಖ. ಶ್ರೀಮಂತರೇ, ನೀವು ಹೇಳಿದಂತೆ ನಮ್ಮಂತ ಬಡವರು ನಿಮ್ಮ ಹೊಲದಲ್ಲಿ ಕೂಲಿ ನಾಲಿ ಮಾಡುತ್ತಾ ಬಂದರೆ ಈ ಸಮಾಜದಲ್ಲಿ ನಾವು ಯಾವಾಗ ಮುಂದೆ ಬರುವುದು ಸಾಧ್ಯ? ಬಸವಂತ, ನೀನು ಹೇಳಿದ್ದೇನೋ ಸರಿ ಇದೆ, ಆದರೆ ನೀನು ಕೇಳಿದಷ್ಟು ಹಣ ಕೊಡುತ್ತೇನೆ. ಆದರೆ ನನ್ನದೊಂದು ಮಾತು ನಡೆಸಿಕೊಡ್ತೀಯಾ? ಅದೇನು ಹೇಳಿ ಧನಿಕರೇ?
ನೋಡು ಬಸವಂತ, ಈ ಸರಿ ನಡೆಯುವ ಚಕ್ಕಡಿ ರೇಸಿನಲ್ಲಿ ನಿನ್ನ ತಮ್ಮ ನಿನ್ನ ಎತ್ತುಗಳನ್ನು ಹೊಡೆದುಕೊಂಡು ಚಕ್ಕಡಿ ರೇಸಿಗೆ ಬರಬಾರದು. ಅವನು ಬಂದಿದ್ದೆ ಆದರೆ ನನ್ನ ಸೋಲು ಗ್ಯಾರಂಟಿ. ಅದಕ್ಕಾಗಿ ಅವನನ್ನ ಚಕ್ಕಡಿ ರೇಸಿಗೆ ಬರುವುದು ಹಾಗೆ ನೋಡಿಕೊಂಡ್ರೆ ನೀನು ಕೇಳಿದಷ್ಟು ಹಣ ಕೊಡುತ್ತೇನೆ. ಶ್ರೀಮಂತರೇ, ಒಟ್ಟಿನಲ್ಲಿ ನಿಮ್ಮಾಸೆಯಂತೆ ನನ್ನ ತಮ್ಮ ಚಕ್ಕಡಿಯ ರೇಸಿನಲ್ಲಿ ಭಾಗವಹಿಸಬಾರದು. ಆಯಿತು ಶ್ರೀಮಂತರೇ, ಆದರೆ ಒಂದು ಮಾತಿದೆ. ಶ್ರೀಮಂತರೇ, ನೀವೇ ಸ್ವತಃ ನನ್ನ ತಮ್ಮನ ಕಾಲು ಹಿಡಿದು ಕೇಳ್ಕೊಳ್ಬೇಕು. ಲಕ್ಷ್ಮಣ, ನೀನು ಚಕ್ಕಡಿಯ ರೇಸಿಗೆ ಬರಬೇಡವೆಂದು ನನ್ನ ತಮ್ಮನ ಕಾಲು ಹಿಡಿದು ಕೇಳಬೇಕು. ಸೊಕ್ಕಿನ ಕುನ್ನಿ, ಸುತ್ತ 20 ಹಳ್ಳಿಗೆ ಸರದಾರ ನೆಲೆಸಿಕೊಂಡಿರುವ ಈ ರಣದೇವನಿಗೆ ಸೊಕ್ಕಿನ ಮಾತನಾಡುವೆಯೇನೋ ಬಡವ? ನಾನು ನಿನ್ನ ತಮ್ಮನ ಕಾಲಿಗೆ ಬಿದ್ದು ಕೇಳಬೇಕೆ? ಲೇ ಬಡ ಭಿಖಾರಿ, ಶ್ರೀಮಂತ, ನೀನು ಹಣದಲ್ಲಿ ಶ್ರೀಮಂತನಿರಬಹುದು, ಆದರೆ ನನ್ನ ತಮ್ಮ ಲಕ್ಷ್ಮಣ ಚಕ್ಕಡಿಗಾಡಿಯ ರೇಸಿನ ಸರದಾರ. ನಿನ್ನೀ ದೌರ್ಜನ್ಯವನ್ನ ನನ್ನ ತಮ್ಮನೇನಾದರೂ ಕಣ್ಣಾರೆ ಕಂಡರೆ ಶ್ರೀಮಂತನೆನ್ನುವುದನ್ನು ಮರೆತು ನಿನ್ನ ರುಂಡವನ ಚಂಡಾಡಿ ಈ ನಮ್ಮ ಊರಿನ ಅಗಸ್ಯ ಬಾಗಿಲಿಗೆ ತೋರಣವಾಗಿ ಕಟ್ಟು ಬಿಡ್ತಾನೆ. ನೀನು ನಿನ್ನ ತಮ್ಮ ಈ ರಣದೇವನನ್ನು ಕಡಿದು ತೋರಣವ ಕಟ್ಟುವ ಮೊದಲು ನೀವು ಬದುಕುಳಿದರಲ್ಲವೇ? ಅದನ್ನು ಅನುಭವಿಸು ಮಗನೇ. ನಿನ್ನನ್ನು ಮುಗಿಸಿ ಆ ನಂತರ ನಿನ್ನ ತಮ್ಮನ ಸೆರದಿ ಅನುಭವಿಸು.